ಒಂದು ಕಾಲದಲ್ಲಿ ಒಂದು ದಟ್ಟವಾದ ತೋಪಿನಲ್ಲಿ ಕುಶಾಲ ಎಂಬ ಒಂದು ಪುಟ್ಟ ಗುಬ್ಬಚ್ಚಿ ಮತ್ತು ಗರ್ವಿಷ್ಠ ಎಂಬ ಒಂದು ದೊಡ್ಡ ಕಾಗೆ ವಾಸವಾಗಿದ್ದವು. ಕುಶಾಲ ಗುಬ್ಬಚ್ಚಿಯು ಬಹಳ ಶ್ರಮಜೀವಿ. ಅದು ಹುಲ್ಲು, ಕಡ್ಡಿ ಮತ್ತು ಮೃದುವಾದ ಗರಿಗಳನ್ನು ಬಳಸಿ ಬಹಳ ಕಾಳಜಿಯಿಂದ ತನ್ನ ಪುಟ್ಟ ಗೂಡನ್ನು ಕಟ್ಟಿಕೊಂಡಿತ್ತು. ಆ ಗೂಡು ಸರಳವಾಗಿದ್ದರೂ ಬಹಳ ಸುರಕ್ಷಿತ ಮತ್ತು ಆರಾಮದಾಯಕವಾಗಿತ್ತು. ಆದರೆ ಗರ್ವಿಷ್ಠ ಕಾಗೆ ಹಾಗಿರಲಿಲ್ಲ. ಅದು ಆಲಸಿ ಮತ್ತು ಅಹಂಕಾರಿ. ಈ ಪುಟ್ಟ ಗೂಡು ಏಕೆ ಬೇಕು? ಮರಗಳ ರೆಂಬೆಗಳೇ ಸಾಕು ಎಂದು ಅದು ಅಹಂಕಾರದಿಂದ ಹೇಳುತ್ತಿತ್ತು. ಕಾಗೆ ಏನೂ ಗೂಡು ಕಟ್ಟದೆ ಬರೀ ಮರದ ದಪ್ಪ ರೆಂಬೆಯ ಮೇಲೆ ಮಲಗಿ ಕಾಲ ಕಳೆಯುತ್ತಿತ್ತು. ಅದು ಗುಬ್ಬಚ್ಚಿಯನ್ನು ನೋಡಿ, ಏ ಗುಬ್ಬಚ್ಚಿ, ಇಷ್ಟು ಚಿಕ್ಕ ಮನೆ ಕಟ್ಟಿ ಏನು ಪ್ರಯೋಜನ? ನಾನೇ ದೊಡ್ಡವನು, ನನಗೆಲ್ಲ ದೊಡ್ಡ ಮರವೇ ಮನೆ ಎಂದು ಗೇಲಿ ಮಾಡುತ್ತಿತ್ತು. ಗುಬ್ಬಚ್ಚಿ ಏನೂ ಮಾತನಾಡದೆ ನಗುತ್ತಾ ತನ್ನ ಕೆಲಸ ಮುಂದುವರಿಸುತ್ತಿತ್ತು. ಒಂದು ದಿನ ಮುಂಗಾರು ಮಳೆ ಬಿರುಸಾಗಿ ಶುರುವಾಯಿತು. ಗಾಳಿ, ಗುಡುಗು ಸಹಿತ ಮಳೆ ಧಾರಾಕಾರವಾಗಿ ಸುರಿಯಿತು. ಗುಬ್ಬಚ್ಚಿ ಕುಶಾಲ ತನ್ನ ಗೂಡಿನೊಳಗೆ ಆರಾಮವಾಗಿ ಮತ್ತು ಸುರಕ್ಷಿತವಾಗಿ ಕುಳಿತಿತ್ತು. ಮಳೆ ಅದರ ಗೂಡಿನೊಳಗೆ ಒಂದು ಹನಿ ಸಹ ಬೀಳಲಿಲ್ಲ. ಆದರೆ ಗರ್ವಿಷ್ಠ ಕಾಗೆಯ ಪರಿಸ್ಥಿತಿ ತೀರಾ ಹದಗೆಟ್ಟಿತ್ತು. ಮರದ ರೆಂಬೆಯ ಮೇಲೆ ಮಳೆಯೆಲ್ಲ ನೇರವಾಗಿ ಅದರ ಮೇಲೆ ಬೀಳುತ್ತಿತ್ತು. ಕಾಗೆಯ ರೆಕ್ಕೆಗಳೆಲ್ಲ ಒದ್ದೆಯಾಗಿ ಶೀತದಿಂದ ಅದು ನಡುಗಲು ಶುರು ಮಾಡಿತು. ಅದು ಮಳೆಯಿಂದ ತಪ್ಪಿಸಿಕೊಳ್ಳಲು ರೆಕ್ಕೆಗಳಲ್ಲೇ ತಲೆ ಮುಚ್ಚಿಕೊಂಡರೂ ಪ್ರಯೋಜನವಾಗಲಿಲ್ಲ. ಕಾಗೆ ತನ್ನ ಅಹಂಕಾರದ ಬಗ್ಗೆ ಬಹಳ ಪಶ್ಚಾತ್ತಾಪಪಟ್ಟಿತು. ನಡುಗುತ್ತಿದ್ದ ಕಾಗೆ ಹೇಗೋ ಹಾರಿ ಗುಬ್ಬಚ್ಚಿಯ ಮನೆ ಹತ್ತಿರ ಬಂದು, ಕುಶಾಲ ಗುಬ್ಬಚ್ಚಿ, ದಯವಿಟ್ಟು ನನಗೆ ಸ್ವಲ್ಪ ಜಾಗ ಕೊಡುವೆಯಾ? ನಾನು ಸಂಪೂರ್ಣವಾಗಿ ಒದ್ದೆಯಾಗಿದ್ದೇನೆ ಮತ್ತು ನನಗೆ ತುಂಬ ಚಳಿಯಾಗುತ್ತಿದೆ ಎಂದು ಬೇಡಿಕೊಂಡಿತು. ಗುಬ್ಬಚ್ಚಿ ಕುಶಾಲ ಬಹಳ ದಯೆಯಿಂದ, ಬಾ ಕಾಗೆ ಅಣ್ಣ, ನನ್ನ ಮನೆ ಚಿಕ್ಕದಾದರೂ ನಿನಗೆ ಇಲ್ಲೂ ಜಾಗವಿದೆ. ಇನ್ನು ಮುಂದೆ ಚಿಕ್ಕದೆಂದು ಯಾವುದನ್ನೂ ಗೇಲಿ ಮಾಡಬೇಡ. ಪರಿಶ್ರಮದ ಫಲ ಯಾವಾಗಲೂ ಸಿಹಿಯಾಗಿರುತ್ತದೆ ಎಂದು ಹೇಳಿ ಅದನ್ನು ತನ್ನ ಪುಟ್ಟ ಗೂಡಿನೊಳಗೆ ಬಿಟ್ಟುಕೊಂಡಿತು. ಕಾಗೆ ತಕ್ಷಣ, ಖಂಡಿತ ನೀನು ಹೇಳಿದ್ದು ನಿಜ. ಶ್ರಮಪಟ್ಟು ನಾವು ಕಟ್ಟಿಕೊಂಡದ್ದೇ ನಮಗೆ ನಿಜವಾದ ಆಶ್ರಯ ನೀಡುತ್ತದೆ ಎಂದು ಒಪ್ಪಿಕೊಂಡಿತು. ಮಳೆ ನಿಂತ ಮೇಲೆ ಕಾಗೆ ತನ್ನ ಆಲಸ್ಯವನ್ನು ಬಿಟ್ಟು ಮರುದಿನವೇ ತಾನೂ ಗಟ್ಟಿಯಾದ ಒಂದು ದೊಡ್ಡ ಗೂಡನ್ನು ಕಟ್ಟಲು ಶುರು ಮಾಡಿತು. ನೀತಿ: ಪರಿಶ್ರಮ ಎಂದಿಗೂ ವ್ಯರ್ಥವಾಗದು. ನಮ್ಮ ಸ್ವಂತ ಸಣ್ಣ ಪ್ರಯತ್ನಗಳೇ ಕಷ್ಟ ಸಮಯದಲ್ಲಿ ದೊಡ್ಡ ಆಸರೆಯಾಗುತ್ತವೆ.